ಮುಖದಲ್ಲಿ ಒಂದು ನಗುವಿರಲಿ, ಚಿಕ್ಕ ಚಿಕ್ಕ ಖುಷಿಗಳನ್ನೂ ಸಹ ಆನಂದಿಸಿ. ಇನ್ನೊಬ್ಬರ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳಬೇಡಿ. ನಿಮ್ಮನ್ನ ಕಡೆಗಣಿಸಿದವರನ್ನು ಎಂದೇ ಆಗಲಿ ಕಡೆಗಣಿಸಿ. ವಾದ ಮಾಡುವವರ ಮುಂದೆ ನೀವು ಸುಮ್ಮನೆ ಇದ್ದು ಬಿಡಿ. ಎಂದೇ ಆಗಲಿ ನಿಮ್ಮನ್ನ ಮತ್ತೊಬ್ಬರಿಗೆ ಹೋಲಿಸಿಕೊಳ್ಳಬೇಡಿ. ನಂಬಿಕೆ ಎಂದೇ ಆಗಲಿ ಕಳೆದುಕೊಳ್ಳಬೇಡಿ. ಹಾಗೆ ಆತುರದಿಂದ ನಿರ್ಧಾರವನ್ನ ಎಂದೇ ಆಗಲಿ ತೆಗೆದುಕೊಳ್ಳಬೇಡಿ. ತೋರಿಕೆಗಾಗಿ ಆಡಂಬರದ ಜೀವನವನ್ನ ಮಾಡಬೇಡಿ. ಎಲ್ಲರ ಜೊತೆ ನಗು ನಗುತ್ತ ಮಾತನಾಡಿ. ಪ್ರತಿ ಕ್ಷಣವೂ ಕುತೂಹಲದಿಂದಿರಿ. ನೆಮ್ಮದಿಗೆ ಬೇರೇನೂ ಸಹ ಮಾಡಬೇಕಿಲ್ಲ. ನಮ್ಮ ಬದುಕಿನಲ್ಲಿ ಬೇರೆಯವರು ಬೇರೆಯವರ ಬದುಕಿನಲ್ಲಿ ನಾವು ಮೂಗು ತೂರಿಸಬಾರದು ಅಷ್ಟೇ. ಈ ಜಗತ್ತಿನಲ್ಲಿ ನಿಮಗೆ ಯಾರೂ ಸಹ ಶತ್ರುಗಳಿಲ್ಲ. ಏಕೆಂದರೆ ನಿಮಗೆ ನೋವು ಕೊಟ್ಟವರೇ ನಿಮಗೆ ಮಾರ್ಗದರ್ಶಕರು. ನಿಮ್ಮನ್ನ ನಂಬಿಸಿ ಮೋಸ ಮಾಡಿದವರೇ ನಿಮ್ಮ ಗುರುಗಳು. ಕಷ್ಟ ಕೊಟ್ಟವರೇ ನಿಮಗೆ ಹಿತೈಷಿಗಳು. ಅವಮಾನ ಮಾಡಿದವರೇ ನಿಮಗೆ ಸ್ಫೂರ್ತಿದಾತರು. ನಿಮ್ಮ ಕಾಲೆಳೆದವರೇ ನಿಮಗೆ ಶಕ್ತಿದಾತರು. ತಿರಸ್ಕಾರ ಮಾಡಿದವರೇ ನಿಮಗೆ ಪುರಸ್ಕೃತರು. ನಿಮ್ಮನ್ನ ನೋಡಿ ಅಪಹಾಸ್ಯ ಮಾಡಿ ನಗುವವರನ್ನು ನಗಲು ಬಿಡಿ. ಅಸೂಹೆಯಿಂದ ಅಳುವವರನ್ನು ಅಳಲು ಬಿಡಿ. ನೀವು ಮಾತ್ರ ನಿಮ್ಮ ತರಹ ಇದ್ದು ಬಿಡಿ. ನಿಮ್ಮನ್ನ ನೋಡಿ ನಗುವವರು ಮತ್ತು ಅಳುವವರು ಒಂದು ದಿನ ನಿಮ್ಮ ಸಹಾಯ ಬಯಸಿ ನಿಮ್ಮ ಮುಂದೆ ಬಂದೇ ಬರುತ್ತಾರೆ. ಈ ಜೀವನ ಒಂದು ಸಾಗರವಾದರೆ ಅದರ ಆಚೆ ಕಾಣುವ ದಡ ಮುಟ್ಟಬೇಕೆಂದು ಆಸೆ ಪಡುವ ಆಶಾವಾದಿಗಳೇ ನಾವು. ಈ ಓಟದಲ್ಲಿ ಪಡೆಯುವುದು ಏನೂ ಸಹ ಇಲ್ಲ, ಕಳೆದುಕೊಳ್ಳುವುದೂ ಸಹ ಏನೂ ಇಲ್ಲ. ಹಾಗಂತ ಓಟವನ್ನ ನಿಲ್ಲಿಸುವಂತೆಯೂ ಇಲ್ಲ. ಆದರೆ ದಡ ಸಮೀಪಿಸುತ್ತಿದ್ದಂತೆಯೇ ಉಳಿಯುವುದು ನೆನಪುಗಳು ಮಾತ್ರವಷ್ಟೇ. ಅದರಲ್ಲಿ ಮನಸ್ಸಿಗೆ ಹಿತ ನೀಡುವ ಸುಂದರ ಅಲೆಗಳು ಕೆಲವಾದರೆ ಮುಳ್ಳುಗಳಂತೆ ಚುಚ್ಚಿಕೊಲ್ಲುವ ಸುನಾಮಿಗಳು ಅಲವು. ಜೀವನವನ್ನ ಸಮುದ್ರಕ್ಕೆ ಹೋಲಿಸುವ ಕಾರಣ ಸಮುದ್ರ ನೋಡಲು ಎಷ್ಟು ಶಾಂತವೋ ಒಂದೊಮ್ಮೆಲೆ ಅದು ರುದ್ರ ತಾಂಡವನಂತೆ ನರ್ತಿಸುತ್ತದೆ. ಹಾಗೆ ನಮ್ಮ ಜೀವನ ಕೂಡ ಒಮ್ಮೆ ಸುಂದರ ಶಾಂತವೆನಿಸಿದರೆ ಅನಿರೀಕ್ಷಿತ ತಿರುವುಗಳು ಬಂದು ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತದೆ. ಸಮುದ್ರದಿಂದ ನಾವು ಕಲಿಯುವ ಪಾಠವೆಂದರೆ ಯಾವುದೂ ಇಲ್ಲಿ ಶಾಶ್ವತವಲ್ಲ. ಅಲೆಗಳಂತೆ ಸುಖ ದುಃಖಗಳು ಬಂದು ಹೋಗುತ್ತಲೇ ಇರುತ್ತವೆ. ಆದರೆ ನಮ್ಮ ಮನಸ್ಸು ಸಂತೋಷದಿಂದ ಇಗ್ಗಲೂ ಬಿಡದೆ, ದುಃಖದಿಂದ ಕುಗ್ಗಲೂ ಬಿಡದೆ ದಡದಲ್ಲಿರುವ ಮರದಂತೆ ಸ್ಥಿರವಾಗಿಟ್ಟುಕೊಂಡರೆ ಜೀವನದಲ್ಲಿ ಎಂತಹ ಸಂದರ್ಭವನ್ನ ಬೇಕಾದರೂ ನಾವು ಅನಾಯಾಸವಾಗಿ ಎದುರಿಸಿ ದಡವನ್ನ ಸೇರಬಹುದು.